ಇದು ದೆಹಲಿಯ ಸಮೀಕ್ಷೆ. 20 ಕ್ಷೇತ್ರದ ಚುನಾವಣೆಯಲ್ಲಿ ಕೇಜ್ರಿವಾಲ್ಗೆ ಭಾರಿ ಮುಖಭಂಗ. ಹೌದು, ಲಾಭದಾಯಕ ಹುದ್ದೆ ಹೊಂದಿದ ಆರೋಪದ ಹಿನ್ನೆಲೆಯಲ್ಲಿ ದೆಹಲಿ ಆಡಳಿತ ಆಮ್ ಆದ್ಮಿ ಪಕ್ಷದ 20 ಶಾಸಕರನ್ನ ಅನರ್ಹಗೊಳಿಸುವ ಚುನಾವಣಾ ಆಯೋಗದ ಶಿಫಾರಸಿಗೆ ರಾಷ್ಟ್ರಪತಿಗಳು ಸಹಿ ಹಾಕಿದ್ದಾರೆ. ಸೊ ಆಮ್ ಆದ್ಮಿ ಪಕ್ಷಕ್ಕೆ ಇರೋ ಕೊನೆ ಒಂದು ಭರವಸೆ ಈಗ ಉಳಿದಿರೋದು ನ್ಯಾಯಾಂಗ ಒಂದೇ. ಸೋಮವಾರದಿಂದ ಅಂದ್ರೆ ಜನವರಿ 22ರಿಂದ ಆಮ್ ಆದ್ಮಿ ಪಕ್ಷದ ಅರ್ಜಿಯ ವಿಚಾರಣೆ ಶುರುವಾಗುತ್ತೆ. ಒಂದ್ ವೇಳೆ ಅಲ್ಲೂ ಆಮ್ ಆದ್ಮಿ ಪಕ್ಷಕ್ಕೆ ಸೋಲಾದ್ರೆ 20 ಕ್ಷೇತ್ರಗಳಲ್ಲಿ ಮತ್ತೆ ಚುನಾವಣೆ 6 ತಿಂಗಳು ಒಳಗೆ ನಡೀಬೇಕಿದೆ. ಇನ್ನು ಈ 20 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದ್ರೆ ಆ ಕ್ಷೇತ್ರಗಳ ಸದ್ಯದ ಮತದಾರರ ನಾಡಿಮಿಡಿತ ಈಗ ಹೇಗಿದೆ ಅನ್ನೋದು ಸಿ ವೋಟರ್ ಸಮೀಕ್ಷೆ ನಡೆಸಿದೆ. ಸಮೀಕ್ಷೆಯ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ಅಲ್ಲಿ ಭಾರಿ ಮುಖಭಂಗವಾಗಲಿದ್ಯಂತೆ. ಇನ್ನು ಆಡಳಿತಾತ್ಮಕ ವಿಚಾರವಾಗಿ ಒಂದಲ್ಲ ಒಂದು ಕಾರಣಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ತಕರಾರು ತೆಗಿತಾನೆ ಬರ್ತಾ ಇದ್ದ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅಂಡ್ ಕೋ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸುದ್ದಿ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಕೆಲವೊಂದು ಸಮೀಕ್ಷೆಗಳ ಪ್ರಕಾರ ಚುನಾವಣೆ ಗೆದ್ದಾಗ ಪಕ್ಷಕ್ಕಿದ್ದ ಜನಪ್ರಿಯತೆ ಈಗ ಇಲ್ಲದೆ ಇರೋದು. ಇನ್ನು ಸಿ ವೋಟರ್ ಎಬಿಪಿ ನ್ಯೂಸ್ ನಡೆಸಿದ ಲೇಟೆಸ್ಟ್ ಸಮೀಕ್ಷೆಯಲ್ಲೂ ಇದೇ ಅಂಶ ವ್ಯಕ್ತವಾಗಿದೆ. 20 ಕ್ಷೇತ್ರದ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಎಷ್ಟು ಸ್ಥಾನ ಸಿಗ್ಬೋದು ಗೊತ್ತಾ? 20 ಶಾಸಕರು ಅನರ್ಹಗೊಂಡ್ರು ಅರವಿಂದ್ ಕೇಜ್ರಿವಾಲ್ ಸರ್ಕಾರಕ್ಕೆ ಯಾವುದೇ ತೊಂದರೆ ಇಲ್ಲ. ಆದ್ರೆ ಸಿ ವೋಟರ್ ಮತ್ತೆ ಎಬಿಪಿ ನ್ಯೂಸ್ ನಡೆಸಿದ ಸಮೀಕ್ಷೆಯ ಪ್ರಕಾರ ಆಮ್ ಆದ್ಮಿ ಪಕ್ಷ ಕನಿಷ್ಠ 12 ಕ್ಷೇತ್ರವನ್ನ ಕಳ್ಕೊಳ್ಳಲಿದೆಯಂತೆ. ಇನ್ನು 20 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದ್ರೆ ಬಿಜೆಪಿ ಮತ್ತೆ ಆಮ್ ಆದ್ಮಿ ಪಕ್ಷ 8-8 ಸ್ಥಾನಗಳನ್ನ ಗೆದ್ರೆ ಕಾಂಗ್ರೆಸ್ 4 ಸ್ಥಾನಗಳನ್ನ ಜಯಗಳಿಸಲಿದೆ. ಹಾಗಾಗಿ ತನ್ನ ಸುಪರ್ದಿಯಲ್ಲಿರುವ 20 ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಕ್ಷ ಕನಿಷ್ಠ 12 ಸ್ಥಾನದಲ್ಲಾದ್ರೂ ಸೋಲು ಅನುಭವಿಸಬೇಕಿದೆ. ಆದ್ರೆ ಕೆಲವೊಂದು ಮೂಲಗಳ ಪ್ರಕಾರ ಆಮ್ ಆದ್ಮಿ ಪಕ್ಷ ನಡೆಸಿದ ಆಂತರಿಕ ಸಮೀಕ್ಷೆ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರ ಕೈಗೆ ಭಾನುವಾರ ಸೇರಿದೆ. ಅದರ ಪ್ರಕಾರ ಆಪ್ ಎಲ್ಲಾ 20 ಕ್ಷೇತ್ರಗಳಲ್ಲಿ ಸೋಲನ್ನ ಅನುಭವಿಸುತ್ತೆ. ಬಿಜೆಪಿ ಮತ್ತೆ ಕಾಂಗ್ರೆಸ್ ಚುನಾವಣೆಯ ಸಂಪೂರ್ಣ ಲಾಭ ಪಡ್ಕೊಳ್ಳುತ್ತೆ. ಇನ್ನು ಒಂದ್ ವೇಳೆ ಪಕ್ಷದ ವಿವಾದಿತ ಶಾಸಕರಾದ ಅಲ್ಕಾ ಲಂಬಾ, ಅನಿಲ್ ವಾಜಪೇಯಿ, ಅವತಾರ್ ಸಿಂಗ್, ಆದರ್ಶ್ ಶಾಸ್ತ್ರಿ ಮುಂತಾದ ಹಾಲಿ ಶಾಸಕರಿಗೆ ಟಿಕೆಟ್ ಕೊಡದೆ ಇದ್ದಲ್ಲಿ ಆಮ್ ಆದ್ಮಿ ಪಕ್ಷ ಸ್ವಲ್ಪ ಮರ್ಯಾದೆ ಉಳಿಸ್ಕೋಬಹುದು ಅಂತ ಪಕ್ಷದ ರೆಬೆಲ್ ಮುಖಂಡ ಕಪಿಲ್ ಮಿಶ್ರಾ ಹೇಳಿದ್ದಾರೆ. ಟ್ವಿಟರ್ನಲ್ಲಿ ಡಂಗುರ ಕೂಡ ಸಾರ್ತಾ ಇದ್ದಾರೆ.